ಪುರಾಣ ಪ್ರಸಿದ್ಧ ಭೀಮೇಶ್ವರ ಜಲಪಾತ ಹಾಲ್ನೊರೆಯಂತೆ ಧುಮ್ಮುಕುತ್ತಿದೆ. ಭೂಲೋಕದ ಸ್ವರ್ಗ ಎನಿಸಿಕೊಂಡಿರುವ ಭೀಮೇಶ್ವರ ದೇವಸ್ಥಾನದ ಸನಿಹದಲ್ಲಿರುವ ಈ ಜಲಪಾತದ ಪೌರಾಣಿಕ ಹಿನ್ನೆಲೆ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಬಂಡೆಗಳ ಮಧ್ಯೆ ಬಳ್ಳಿಯಂತೆ ಬಳುಕಿ ಬಂದು 50 ಅಡಿ ಎತ್ತರದಿಂದ ಧುಮ್ಮಿಕ್ಕಿ ಹಾಲ್ನೊರೆಯಂತೆ ಮನಮೋಹಕವಾಗಿ ಹರಿಯುತ್ತಿರುವ ಜಲಧಾರೆಯ ಸೊಗಸು. ಈ ಜಲಪಾತದ ಪಕ್ಕದಲ್ಲೇ ಕಣ್ಮನ ಸೆಳೆಯುವ ದೇವಾಲಯವೇ ಪುರಾಣ ಪ್ರಸಿದ್ಧ ಭೀಮೇಶ್ವರ ದೇವಾಲಯ. ಪ್ರಕೃತಿಯನ್ನು ಪ್ರೀತಿಸುವ ಪ್ರತಿಯೋರ್ವರಿಗೂ ಭೀಮೇಶ್ವರ ದೇವಸ್ಥಾನ, ತಪ್ಪಲಿನಲ್ಲೇ ಹರಿಯುವ ಭೀಮೇಶ್ವರ ಜಲಪಾತ, ಸುತ್ತಮುತ್ತಲಿರುವ ಹಸುರಿನ ಪರಿಸರವು ಸ್ವರ್ಗ ಲೋಕದಂತೆ ಭಾಸವಾಗುತ್ತೆ ಅಂದ್ರೆ ಅತಿಶಯೋಕ್ತಿಯಲ್ಲ. ಇಂತಹ ಸಹಜ ಸುಂದರ ಪ್ರಕೃತಿ ಸೌಂದರ್ಯದ ಆಸ್ವಾದನೆಯೊಂದಿಗೆ ದೈವಿಕ ಅನುಭೂತಿ ನಿಮಗೂ ಸಿಗಬೇಕಾ? ಹಾಗಾದ್ರೆ ನೀವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಭೀಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ಕಡಿದಾದ ಇಳಿಜಾರು ಹಾದಿಯಲ್ಲಿ ಸುತ್ತಮುತ್ತ ಮರಗಳ ನಡುವೆ ಪಕ್ಷಿಗಳ ಕಲರವ ಕೇಳುತ್ತಾ ಹೆಜ್ಜೆ ಇಡುತ್ತಿದ್ದರೆ ಪ್ರಕೃತಿಯ ಸುಂದರ ನೋಟ ಕಣ್ತುಂಬಿಸಿಕೊಂಡಷ್ಟು ಸಾಲದು ಎಂಬಂತೆ ನಿಮ್ಮನ್ನು ತನ್ನತ್ತ ಬರಮಾಡಿಕೊಳ್ಳುತ್ತಿದೆ ಭೀಮೇಶ್ವರ. ಮಹಾಶಿವರಾತ್ರಿಯಂದು ಪ್ರತಿ ವರ್ಷ ಸ್ಥಳೀಯ ಜನರಿಂದ ಭಗವಂತನಿಗೆ ಇಲ್ಲಿ ಮಹಾಪೂಜೆ ನಡೆಯುತ್ತದೆ. ಭೀಮೇಶ್ವರ ದೇವಸ್ಥಾನ ಮತ್ತು ಜಲಪಾತ ಸುಮಾರು 3 ಕಿಲೋಮೀಟರ್ ದೂರದಲ್ಲಿದೆ. ಸಾಮಾನ್ಯ ಕಾರುಗಳಿಗೆ ಸೂಕ್ತವಲ್ಲದ ಕೆಸರು ಮಣ್ಣಿನ ರಸ್ತೆ ಇರುವ ಕಾರಣ ಜೀಪ್ ಅಥವಾ ಬೈಕ್ ಬಾಡಿಗೆಗೆ ಪಡೆದು ಇಲ್ಲಿ ಬರಬಹುದಾಗಿದೆ. ಭೀಮೇಶ್ವರ ಜಲಪಾತದ ವಿಶೇಷತೆ ಎಂದರೆ ವರ್ಷವಿಡೀ ಇಲ್ಲಿ ನೀರು ಬತ್ತುವುದಿಲ್ಲ. ಈಗ ಮಳೆಗಾಲ ಆರಂಭವಾಗಿರುವುದರಿಂದ ಭೀಮಲಿಂಗೇಶ್ವರ ಜಲಪಾತ ನಯನ ಮನೋಹರವಾಗಿ ಧುಮ್ಮಿಕ್ಕುತ್ತಿದೆ. ಮಳೆಗಾಲ ಜೋರಾಗುತ್ತಿದ್ದಂತೆ ಈ ಜಲಪಾತ ರಮಣೀಯ ದೃಶ್ಯ ವೈಭವವನ್ನೇ ಸೃಷ್ಟಿ ಮಾಡುತ್ತೆ. ಇನ್ನು ಈ ಜಲಪಾತಕ್ಕೂ ಪೌರಾಣಿಕ ಹಿನ್ನೆಲೆ ಇದೆ ಅನ್ನೋದು ರೋಚಕವಾಗಿದೆ.
ಭೀಮೇಶ್ವರ ದೇವಸ್ಥಾನ ಶಿವನಿಗೆ ಸಮರ್ಪಿತವಾದ ದೇಗುಲವಾಗಿದೆ. ಪೌರಾಣಿಕ ಹಿನ್ನೆಲೆ ಹೊಂದಿರುವ ಪುರಾತನ ದೇವಾಲಯವಾಗಿದೆ. ಪುರಾಣಗಳ ಪ್ರಕಾರ ಭೀಮ ಈ ಸ್ಥಳದಲ್ಲಿ ಶಿವಲಿಂಗವನ್ನು ನಿರ್ಮಿಸುತ್ತಾನೆ. ಬಳಿಕ ಮಹಾಶಿವರಾತ್ರಿಯ ಶುಭ ದಿನದಂದು ಹಿರಿಯ ಸಹೋದರ ಧರ್ಮರಾಯ ಈ ಶಿವಲಿಂಗವನ್ನ ಪ್ರತಿಷ್ಠಾಪಿಸುತ್ತಾನೆ. ದೇವಾಲಯದ ಪಕ್ಕದಲ್ಲಿ ಭೀಮೇಶ್ವರ ಜಲಪಾತವಿದ್ದು, ಅರ್ಜುನ ಪೂಜೆಗಾಗಿ ಬಂಡೆಗಳಿಂದ ನೀರನ್ನು ಹೊರತೆಗೆಯಲು ತನ್ನ ಬಾಣವನ್ನು ಬಳಸಿದಾಗ ಜಲಪಾತವು ಸೃಷ್ಟಿಯಾಯಿತು ಎನ್ನಲಾಗುತ್ತೆ. ಸಾಗರದಿಂದ ಹೊನ್ನಾವರ ರಸ್ತೆಯ ಕಡೆಗೆ 29 ಕಿಲೋಮೀಟರ್ ದೂರದಲ್ಲಿರುವ ಜೋಗ್ ವೃತ್ತವನ್ನು ತಲುಪಿ ಕಾರ್ಗಲ್ ಭಟ್ಕಳ ರಸ್ತೆಯ ಕಡೆಗೆ ಎಡಕ್ಕೆ ತಿರುಗಿ ಕಾರ್ಗಲ್ ಗಟ್ಟಲ್ ರಸ್ತೆಯ ಮುಪ್ಪಾನೆ ದಾಟಿ ಕೋರ್ಗ್ ಘಟ್ಟ ದಾರಿಯಲ್ಲಿ ಹೋಗಬೇಕು. ಮಳೆಗಾಲದಲ್ಲಿ ಇಲ್ಲಿಗೆ ಬರುವುದು ಕಷ್ಟ ಸಾಧ್ಯವಾಗಿದೆ. ನುಡಿಸಿರಿಗಾಗಿ ಮಾಗೋಡಿನಿಂದ ಟಿಜಿ ಹೆಗ್ಡೆ.